ಹಲೋ ಅಮ್ಮ, ನಾನ್ ಕಣಮ್ಮ. ಉಯ್ಯೋಳೆ ಅಮ್ಮ, ಬೊಡ್ಡಿ ಬಂಗಾರಮ್ಮನೂ ಹಂಗೆ ನೀ ಮಗಳು ಇಬ್ರು ನಮ್ಮ ಮನೆಗೆ ಬಂದ್ಬಿಟ್ಟವ್ರೆ ಕಣಮ್ಮ. ಏನ್ ಮಾಡೋದು ಅಂತ ನೀ ಗೊತ್ತಾಯ್ತಿಲ್ಲ. ಯಾರ ನಮ್ಮ ಮನೆ ಅಡ್ರೆಸ್ ಕೊಟ್ರೋ ಏನೋ ಗೊತ್ತಿಲ್ಲ. ನಾವು ಗೊತ್ತಿಲ್ದಿದಂಗೆ ನೀ ಹೆಂಗನೂ ಮೇಂಟೈನ್ ಮಾಡಿದ್ವಿ ಕಣಮ್ಮ. ಈಗ ನೋಡ್ರೆ ಬಂದೇ ಬಿಟ್ಟವಳೆ. ಈಗ ಏನ್ ಮಾಡು ಅಂತೀಯ ಕಣಮ್ಮ? ನೀ ಏನ್ ಮಾಡಕ್ಕಾಯ್ತದೆ? ಇವತ್ತಿಲ್ಲ ನಾಳೆ ಗೊತ್ತಾಗ್ಬೇಕಿತ್ತು. ತಾಳಿ ಗಿಳಿ ಕಟ್ಸಿದ್ಯಲ್ಲ, ಹೋಗ್ ಕುಂತ್ಕೋಬೋಗ್ ಸುಮ್ಕೆ ನೀಯ. ನಂದಿದ್ದೇನೆ ನೀಯ ಮನೆ. ಏನ್ ಮಾಡ್ತೀಗ ಹಂಗೆ ಹಿಂಗೆ ಅಂತ ಹೋಗ್ ಕುಂತ್ಕೋ ಹೋಗು. ಇನ್ನೇನ್ ಮಾಡಕ್ಕಾಯ್ತದೆ? ಆ ಯಾವಾಗ ಬಂದ್ಲು? ಇವಾಗ ಬಂದ್ಲು ಕಣಮ್ಮ. ನಾನು ಓಡ್ ಬಂದ್ಬಿಟ್ಟೆ ಕಣಮ್ಮ ಈ ಕಡೆಗೆ. ಯಾಕ್ ಬೇಕು ಅಂತ ಹೇಳ್ಬಿಟ್ಟು. ಅಯ್ಯೋ ಹಳೆ ಬೇವರ್ಸಿ, ನೀನ್ ಯಾಕೆ ಓಡೋದೆ? ಮಂಗ್ಮುಂಡೆ ಹೋಗ್ ಸುಮ್ಕೆನೆ ನೀಯ. ಹೋಗ್ಬಿಟ್ಟು ಅವಳ ಮುಂದೆ ಕುಂತ್ಕೊಂಡು ಏನ್ ಮಾಡ್ತಾಳ ಮಾಡ್ಲಿ. ನೀನ್ ಗಂಡೆತ್ತಿರೋಳು ಕುಂತ್ಕೋ ಹೋಗ್ ಸುಮ್ಕೆನೆ ನೀಯ. ಅವಳೇನಂತ ಒಳ್ಳೆಳೇನಲ್ಲ. ಅವಳು 420 ನೀಯ. 420 ಕೆಟ್ಟದ್ ಮಾಡಿದ್ರೆ ದೇವ್ರೇ ನೀನು ಕೆಟ್ಟದ್ ಮಾಡಕ್ಕಿಲ್ಲ. ಹೋಗ್ ಕಾಲ್ ಮೇಲೆ ಕಾಲ್ ಹಾಕೊಂಡು ಕುಂತ್ಕೋ ಹೋಗು. ತಲೆ ನೀಯ ಕೆಡ್ಸ್ಕೊಬೇಡ. ಏನಿವಾಗ ಸುಳ್ಳೆಳೆ ಮದುವೆ ಮಾಡ್ದಾರ? ಸುಳ್ಳೆಳೆ ಮದುವೆ ಮಾಡ್ಕೊಂಡೆ ಏನು ಅಂತ ಕುಂತ್ಕೊಬಿಡು ಹಂಗಂತೀಯೇ? ಇನ್ನೇನ್ ಮಾಡಂಗ ಅವಳು ತಾನೆ ನಿನ್ನ. ಹೋಗ್ ಆರಾಮಾಗಿ ಕುಂತ್ಕೋ ಹೋಗು. ಸುಮ್ನೆ ಯಾಕೆ ತಲೆ ಕೆಡ್ಸ್ಕತ್ಯಾ? ಹೋಗ್ ಮನೆಗೆ. ಬಡ್ಡಿ ನಿನ್ ಮಗನೂವೆ ಬಂದೇನೋ ಒಂದ್ ಮಾತಾಡ್ತಾನೆ. ಹೋಗ್. ಮತ್ ನಾವ್ ಸುಳ್ಳು ಹೇಳಿದ್ವಿ ಏನಿವಾಗ ಅಂತ ಹೇಳ್ಬಿಟ್ಟು ಕುಂತ್ಕ. ಅಮ್ಮ ನಂಗೆ ಬಾಯ್ ಬಾಯ್ತದೆ ಕಣಮ್ಮ. ಏನನ ಮಾಡ್ಬಿಟ್ಟೊಳ ಬಡ್ಡಿ ಬಂಗಾರಮ್ಮ. ನೋಡಿದ್ರೆ ಮೊದ್ಲೇನಿ ಅದು ಇದು ಅಂತ ಹೇಳ್ಬಿಟ್ಟು ಇಷ್ಟುದ್ದ ಹೇಳ್ತಾರೆ ಕಣಮ್ಮ. ನನ್ಗೆ ಇವಾಗ ಇನ್ನೂ ಕೈ ಕಾಲೆಲ್ಲ ನಡುಕದ ಕುಂತವೆ ಕಣಮ್ಮ. ಏನ್ ಮಾಡೋದು ಅಂತಾನೆ ಗೊತ್ತಾಯ್ತಿಲ್ಲ. ಅದು ಹೆಂಗೋಗಿ ಹೇಳ್ಬಿಡ್ಲಿ ಅಂತ. ಇಲ್ಲೋಪರ್ ನನ್ನ ಮಗ ಓಡ್ ಬಂದಿದ್ದೆ ತೆಪ್ಪು ಅಲ್ಲ ಕಣಮ್ಮ. ಇವ್ನು ಯಾಕೆ ಓಡ್ ಬರ್ಬೇಕಿತ್ತು ಅಂತ ಅಲ್ಲೇ ಇದ್ದು ಏನೋ ಸಮಜಾಯಿಸಿ ಮಾಡ್ಕೊಂಡು ಏನೋ ಹೇಳೋದ್ ಬಿಟ್ಬಿಟ್ಟು ನಾಲಾಯಕ್ ನನ್ನ ಮಗ ಓಡ್ ಬಂದ್ಬಿಟ್ಟ. ಅದಕ್ಕೆ ಅಮ್ಮ ಮಟ್ಟಿಸ್ಕೊಂಡು ಬಂದಿರೋದಲ್ಲಿ. ಅಯ್ಯೋ, ಈ ನನ್ನ ಮಗ ನೆಟ್ಗಿದ್ರೆ ನನ್ನ ಬಾಳೆ ಯಾಕೆ ಹಿಂಗಾಗದ ಜಾಗ. ಸರಿ, ನೀನು ಹೇಳ್ದಂಗೆ ಮಾಡ್ತೀನಿ ಬಿಡು. ಏನು ಎತ್ತ ಅಂತ ನಾನು ಹೋಗಿ ಕೇಳ್ತೀನಿ. ಏನಾರ ಮಿತಿ ಮೀರ್ ಬಂತು ಅಂತಂದ್ರೆ ಸರಿ ಬಿಡು. ನನ್ನ ಮಗಂಗೂ ನಿನ್ನ ಮಗಳಿಗೂ ಯಾವುದು ಸಂಬಂಧನೇ ಇಲ್ಲ. ಹೋಗಿ ನನಗೇನಂತೆ ಅಂತ ಹೇಳ್ತೀನಿ. ಹಂಗೊಂದು ಆದ್ರೆ ಡೈವರ್ಸು ಪೈವರ್ಸು ಅಂದ್ರೆ ಕೊಡಕ್ ಹೋಗ್ಬೇಡ. ಈಗಲೇ ಹೇಳಿವ್ನಿ. ಆಯ್ತು. ಎದ್ರುಕೊಳ್ಳೋದೇನು? ನನ್ನೇನ ಬಂಗಾರಿ ಸಾಯಿಸ್ಬಿಡ್ತಾಳ? ಸಾಯಿಸ್ಬಿಡ್ಲಿ, ನೋಡಬಿಡ್ತೀನಿ ಬಂಗಾರಿ. ನನ್ನ ತಂಟಕ್ಕೆ ಬಂದಳ ಅವಳು. ಬರೋಕಿಲ್ಲ ತಗ. ಹೋಗ್ ಸರಿಯಾಗಿ ಮಾಡ್ತೀನಿ ಆ ಬಂಗಾರಿಗೆ. ನನ್ನ ಮನೆಗೆ ಬಂದ್ಬಿಟ್ಟು ನಾನೇ ಕೊಡ್ ಬಂದೆ. ನಮ್ಮ ಮಮ್ಮಿ ಹೇಳೋದು ಸರಿನೇನಿಯ. ಅವಳೇನು ಕಿತ್ಕೊಳಕಾಯ್ತದ ನಂತಾಗೆ ಮಾಡ್ತೀನಿರು. ಎಲ್ಲಿ ಓಡೋದೆ ಇವಳು? ಈ ಸತ್ತಾದ್ರೂ ಬರಲಿಲ್ಲ. ಅಲ್ಲ, ನಮ್ಮನ್ನ ನೋಡಿ ಎದ್ರುಕೊಂಡು ಓಡೋಗ ಅಂತದ್ ಏನ್ಲೇ ಐತೆ? ಅದೇ ನನಗೂ ಗೊತ್ತಾಯ್ತಿಲ್ಲ ಕಣಮ್ಮ. ಅಮ್ಮ ಯಾಕೋ ನಂಗೆ ಎಲ್ಲ ಡೌಟ್ ಹೊಡಿತೈತೆ ಕಣಮ್ಮ. ಎಲ್ಲ ಸುಳ್ಳುಗಳು ಹೇಳ್ಬಿಟ್ಟವ್ರ ಎಲ್ಲನೂ ಒಂದು ಕಡೆಯಿಂದನೂ ಅಂತ ಹೇಳ್ಬಿಟ್ಟು ನಂಗೆ ತಲೆ ಕೆಡ್ತೈತೆ ಕಣಮ್ಮ. ಏನೋ ಸುಳ್ಳು ಪಾಳು ಹೇಳಿರ್ಬೇಕು ಅಂತ ಅನ್ನಿಸ್ತೈತೆ. ಇರು ಬರ್ದಂಗೆ ಎತ್ತೋಡೈತಾಳೆ. ಇವತ್ತೆಲ್ಲ ಆಗಲಿ ಇನ್ನೊಂದು ತಿಂಗಳಾಗಲಿ ಇದೇ ಮನೆಗೆ ಇದ್ಕೊಂಡು ಇದೇ ಮನೆಗೆ ಉಣ್ಕೊಂಡು ತಿನ್ಕೊಂಡಿರೋಣ. ಯಾವುದಕ್ಕೂ ಒಂದು ಇತ್ಯರ್ಥ ಆಗಬೇಕು. ನಮ್ಮೂರಾಗೆ ಮರ್ಯಾದೆ ಹೋಯ್ತೈತೆ. ಎಂತ ನನ್ನ ಮಗನ ಕಟ್ಕೊಬಿಟ್ಟೆ ಅಂತ ಹೇಳ್ಬಿಟ್ಟು ಅನ್ನಿಸ್ತೈತೆ ನನಗಂತೂ. ಸಿಂಗಾಪುರದಾಗಿದ್ದರೆ ಸಾಕು. ಮನೆಗೇನೆ ಆಸ್ತಿ ಪಾಸ್ತಿ ಏನಿಲ್ಲ ಅಂದ್ರೂ ಪರವಾಗಿಲ್ಲ ಕಣಮ್ಮ. ಸಿಂಗಾಪುರ್ನಾಗ ಇದ್ಬಿಟ್ರೆ ಅದಕ್ಕಿನ್ನೂ ಇನ್ನೇನು ಬೇಕು ಹೇಳು? ಏನೂ ಬೇಕಿಲ್ಲ ನನಗೆ. ಸದ್ಯ ಊರಾಗೆಲ್ಲ ಮುರ್ವದಿ ಹೋಗೋದನ್ನ ಕಡಿಮೆ ಆಯ್ತದೆ. ಇವನನ್ನು ಕರ್ಕೊಂಡು ಹೆಂಗನ ಮಾಡಿ ಸಿಂಗಾಪುರಕ್ಕೆ ಹೊಂಟೋಗ್ಬಿಡ್ಬೇಕು ಕಣಮ್ಮ. ಇಲ್ಲ ಅಂದ್ರೆ ಆಗಕ್ಕಿಲ್ಲ. ಹೋಗೋಣ ಇರು. ಬಂದು ಮಾತಾಡ್ಲಿ. ಇನ್ನು ಯೋಸತ್ತು ಅಂತ ಅಲ್ಲಿ ಅಲ್ಕೊಂಡು ಹೋಯ್ತಾಳೆ. ಬತ್ತಾಳೆ ಇರು ನೋಡನಿ. ಅಮ್ಮ ಬಂದ್ಲು. ಇದ್ಯಾಕೆ ಹಂಗೆ ಓಡೋದ್ರಲ್ಲ ಬಿಗ್ರೆ? ಮಾತಾಡಕ್ಕೆ ಅಂತ ಬಂದು ಕುಂತ್ಕೊಂಡ್ರೆ ನೆಂಟ್ರ ಮಕ್ಕ ನೋಡ್ಬಿಟ್ಟು ಯಾರನ್ನ ಎದ್ದೋ ಬಿದ್ನು ಅಂತ ಹೇಳ್ಬಿಟ್ಟು ಹೊಡೈತಾರ. ಇದು ಯಾಕೆ ಹಿಂಗೆ ಓಡೋಗಿರ ನೀವು? ಬಂದಿರೋ ನೆಂಟ್ರನ್ನ ಒಳಗೆ ಬರ್ರಿ ಅಂತ ಕರೆದಿದ್ದಾಗ ಹೊಂಟೋಗ್ಬಿಟ್ರಲ್ಲ. ಏನಿಲ್ಲ, ನಿಮ್ಗೆಲ್ಲ ಸುಳ್ಳು ಹೇಳ್ಬಿಟ್ಟು ಮದುವೆ ಮಾಡಿದ್ವಲ್ಲ, ಅದಕ್ಕೆ ನಿಮ್ಗೆಲ್ಲ ಗೊತ್ತಾಗ್ಬಿಟ್ಟು ನಾನು ಒಡೆಯ ಗಿಡಿಯಾಗಿ ಬಂದಿರೋಣ ಅಂತ ಹೇಳ್ಬಿಟ್ಟು ನನಗೆ ಭಯವಾಯ್ತು. ಅದಕ್ಕೆ ನೀವು ಓಡೊಂಟೋಗ್ಬಿಟ್ಟೆ. ಏನು ಸುಳ್ಳು ಪಳ್ಳು ಹೇಳಿ ಮದುವೆ ಮಾಡಿರೋದಾ? ಹಾಂ, ಏನು ಸುಳ್ಳು ಹೇಳಿ ಮದುವೆ ಮಾಡಿದ್ರ? ನೋಡಿ, ಮನೆ ಸಂದಕೈತೆ ಅಂತ ಹೇಳ್ತಾ ಇದ್ರಲ್ಲ, ಇದ್ಯಾಕೆ ಮನೆ ಹಿಂಗೈತೆ? ನಮ್ಮ ಮನೆ ಇರೋದೇನೇನಿಯ ಹಿಂಗೇನೇನಿಯ. ನಾವೇನು ಕೋಟ್ಯಾಧೀಶ್ವರಲ್ಲ, ನಾವು ಬಡವರೇನೇನಿಯ. ಏನು ಮಾಡೋಕ್ಕಾಯ್ತದೆ? ನನ್ನ ಮಗಂಗೂ ಯಾರು ಹೆಣ್ಣು ಸಿಗ್ತಿರ್ಲಿಲ್ಲ, ಹೆಣ್ಣು ಕೊಡ್ತಿರ್ಲಿಲ್ಲ. ಅದಕ್ಕೆ ನೆನಿಯ ನಾವು ಹಿಂಗೆಲ್ಲ ಸುಳ್ಳು ಹೇಳ್ಕೊಂಡು ಮದುವೆ ಮಾಡ್ಕೊಂಡ್ವಿ ಅಷ್ಟೇನೇನಿಯ. ನೀವೇನು ಮಾಡ್ಕೊತೀರ ಮಾಡ್ಕೊಳ್ಳಿ. ಬೇಕಾದ್ರೆ ನಿಮ್ಮ ಮಗಳನ್ನ ಕರ್ಕೊಂಡು ಹೋಗ್ತೀರಾ, ನಿಮ್ಮ ಮನೆ ಕರ್ಕೊಂಡೋಗಿ. ನಾನಂತೂ ಏನು ಮಾಡಂಗಿಲ್ಲ. ಇದೇನೇನಿಯ ನನ್ನ ಮನೆ. ಈ ಮನೆ ಬಿಟ್ರೆ ನಮಗೂ ಯಾವ ಆಸ್ತಿ ಪಾಸ್ತಿ ಏನೂ ಇಲ್ಲ ನಮ್ದು. ನೀವೇನಾರ ಮಾಡ್ಕೊಳ್ಳಿ. ಬೇಕಾರೆ ನಿಮ್ಮ ಮಗಳು ನೀವೇ ಕರ್ಕೊಂಡೋಗ್ಬಿಡಿ. ನಮಗೆ ಯಾರ ಸವಸನೂ ಬೇಕಾಗಿಲ್ಲ. ನನ್ನೇನ ಒಡೆಯೋದು ಬಡಿಯೋದು ಮಾಡಿದ್ರೆ ನಾನು ಸುಮ್ಕಿರಕ್ಕಿಲ್ಲ ಅಷ್ಟೇನೇನಿಯ. ಏನು ಹೇಳ್ತಾ ಇದೀಯ ನೀನು? ಏನು ಹೇಳ್ತಾ ಇದೀಯಾ? ಇನ್ನೊಂದು ಕಿತ ಹೇಳು. ನಾನೇನು ಹೇಳಿ? ಇರೋದನ್ನೇ ಹೇಳ್ತಾ ಇದ್ದೀನಿ. ಇದೇನೇನಿಯ ನನ್ನ ಮನೆ. ಅವತ್ತಿಂದ ಅಂದರೆ ಇದೇನೇನಿಯ ನನ್ನ ಮನೆ. ಇದೇ ಮನೆಗೆ ನಾನಿದ್ದೀನಿ. ನಾನೇನು ಮಾಡಲಿ? ನನ್ನ ಮಗಂಗೆ ಯಾರು ಹೆಣ್ಣು ಕೊಡ್ತಾ ಇರಲಿಲ್ಲ. ಅದಕ್ಕೆ ನೀನಿಯ ನಿಮ್ಮ ಮಗಳನ್ನೇ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ನಾವೇನು ನಿಮ್ಮ ಹಿಂದೆ ಬಂದ್ಬಿಟ್ಟಿದ್ವಾ ಮಾಡು ಅಂತ ಹೇಳ್ಬಿಟ್ಟು? ನಾವೇನಾರ ಕಾಲು ಹಿಡ್ಕೊಂಡಿದ್ವಾ? ನಾವು ಬ್ಯಾರೆ ಅಂತಾನೆ ಪ್ರಿಯನ್ ನೋಡಕ್ ತಾನೆ ಹೋಗಿದ್ದು. ನೀವು ತಾನೆ ಇಲ್ಲ ಅಂತ ಹೇಳ್ಬಿಟ್ಟು ಅವಳನ್ನ ತಪ್ಪಿಸ್ಬಿಟ್ಟು ನೀವು ಮದುವೆ ಮಾಡ್ಕೊಂಡಿದ್ದು. ನಾವೇಂದ್ರು ನಿಮ್ಮ ಕಾಲು ಹಿಡ್ಕೊಬಿಟ್ಟು ಅಯ್ಯೋ ಬಂಗಾರಮ್ಮ ಮದುವೆ ಮಾಡ್ಕೊಡು ಅಂತ ಏನಾದ್ರು ಕೇಳಿದ್ವಾ? ಕೇಳಿರಲಿಲ್ಲ ತಾನೆ. ನೀವು ತಾನೇ ಬಂದ್ಬಿಟ್ಟಿಲ್ಲ ನಮ್ಮನ್ನು ಕೆಣಕ್ ಮಾಡ್ಕೊಂಡಿದ್ದು. ನೋಡಿ, ನಮಗೂ ಈ ಮದುವೆಗೂ ಯಾವ ಸಂಬಂಧನೂ ಇಲ್ಲ. ನೀವು ಹೆಂಗೆ ಬಂದು ಬಿದ್ರು ನಾವು ಹಂಗೆ ನಿಮ್ಮನ್ನು ನೋಡಿ ಬಿದ್ದಿದ್ದೀವಿ ಅಷ್ಟೇನೇನಿಯ. ನೋಡಿ, ಇದ್ರ ಮೇಲೆ ನಾನೇನು ಹೇಳಕ್ಕಿಲ್ಲ. ನನ್ನ ಮಗ ಎಲ್ಲೋ ಹೋಗವನಿ. ಅವ್ನು ಬಂದ್ಮೇಲೆ ನೀವೇನಾರ ಕೇಳ್ಕೊಳ್ಳಿ. ಅಮ್ಮ ಅಮ್ಮ ಎಂತವ್ರನ್ನ ಮದುವೆ ಮಾಡ್ಕೊಬಿಟ್ಟೆ ಕಣಮ್ಮ.
ಅಮ್ಮ ಎಂತವ್ರನ್ನ ಮದುವೆ ಮಾಡ್ಕೊಬಿಟ್ಟೆ. ಅಯ್ಯೋ ಅನ್ಯಾಯವಾಗಿ ನನ್ನ ಜೀವನ ಹಾಳು ಮಾಡ್ಬಿಟ್ರೆ ನನ್ನ ಜೀವನವ. ಅಯ್ಯೋ ರಾಮ ಶಿವನೇ ಯಮ್ಮ. ಹಂಗಾರೆ ಈ ಮನೆ ಎಲ್ಲನೂ ಇಲ್ಲ ಅಂದ್ರೂ ಪರವಾಗಿಲ್ಲ, ಹಳೆ ಮನೆ ಆದ್ರೂ ಪರವಾಗಿಲ್ಲ, ಜಮೀನು ಎಲ್ಲ ಹೋದ್ರೂ ಪರವಾಗಿಲ್ಲ, ನನ್ನ ಮದುವೆ ಮಾಡ್ಕೊಂಡಿರೋನು ಅಂದ್ರೆ ನಿಮ್ಮ ಮಗ ಚೆನ್ನಾಗಿ ಓದಿ ಈ ಇಂಜಿನಿಯರ್ ಅಂತೂ ಆಗಿ ಸಿಂಗಾಪುರದಾಗಿದ್ರು ಸಾಕು. ನಿಜ ತಾನೇ? ಅವ್ರು ಸಿಂಗಾಪುರದಾಗೆ ತಾನೇ ಇರೋದು. ಎಷ್ಟು ಸುಳ್ಳೇಳಿ ಮದುವೆ ಮಾಡಿದ್ದೀರಾ. ಕಿತ್ತೋದ್ ಬಡ್ಡಿ ಬಾಯಿಗೆ ಬತ್ತದ ನೋಡು ಕೆಟ್ಟ ಮಾತು. ಹಾ, ಎಷ್ಟು ಸುಳ್ಳು ಹೇಳ್ಬಿಟ್ಟಿದ್ದೀರಾ ಹೇಳಿ ನೀವು. ಹಾ, ಒಂದಾ ಎರಡ ಸುಳ್ಳು ಹೇಳಿರೋದು. ಇವಾಗಾದ್ರೂ ನಿಜ ಹೇಳ್ರಿ. ಎಲ್ಲ ಆಗ ಹಾಳಾಗಿ ಹೋಗಿದೀವಲ್ಲ ನಾವು. ಇನ್ನು ನಾನು ನನ್ನ ಮಗಳು ಹಾಳಾಗಿ ಹೋಗಕ್ಕಿನೇನು ಇಲ್ಲ. ಊರಾಗೆಲ್ಲಾನು ನಮ್ಮ ಮರುವಾದಿ ಹೋಯ್ತದೆ. ಈಗ ಅಳಿಯ ಸಿಂಗಾಪುರದಾಗೆ ತಾನೇ ಇರೋದು, ಇಂಜಿನಿಯರೇ ತಾನೇ ಅವನು. ಹೇಳು, ಟಿಕೆಟ್ ಗೊತ್ತಿಲ್ಲ ಅಂದ್ರೆ ನಾನೇ ಕೊಟ್ಟು ಕಳಿಸ್ತೀನಿ. ಸಿಂಗಾಪುರನ ಪಕ್ಕದಾಗಿರ ಮೈಸೂರ್ನೇ ನೀನು ನೋಡಿಲ್ಲ. ನಾವು ಹೋಗ್ಬಿಟ್ಟು ಕಾಸಿಲ್ಲ ಅಂತ ಹೇಳ್ಬಿಟ್ಟು ಅಂತದ್ರಾಗ ನನ್ನ ಮಗ ಇನ್ನು ಸಿಂಗಾಪುರಕ್ಕೆ ಹೋಗ್ಬಿಡ್ತಾನ. ಏನ್ ಸುಳ್ಳು ಹೇಳಿದ್ವಿ ಅಂದ್ರೆ ಎಲ್ಲ ಸುಳ್ಳೆ ಹೇಳಿದ್ವಿ. ನೀವೇ ಮಾಡ್ಕೊಂಡಿದ್ದು ನೋಡಿ, ನಾವೇ ನಿಮ್ಗೆ ಹೇಳಿಲ್ಲ. ನೀವೇ ನಿನ್ಯ ಕೇಳಿದ್ದು, ನಾವೇ ನಿನ್ಯ ಮಾಡ್ಕೊಂಡಿದ್ದು. ನನ್ನ ಮಗ ಸಿಂಗಾಪುರಕ್ಕೆ ಹೋಗಿಲ್ಲ, ಏನು ಹೋಗಿಲ್ಲ. ಊರಾಗಿಲ್ಲೇ ನೀಯ ಅಡ್ಡ ಆಡ್ಕೊಂಡವ್ನಿ, ಆರಾಮಾಗವ್ನಿ, ಏನ್ ತಲೆನೋವಿಲ್ಲ. ಗಾರೆ ಕೆಲ್ಸಕ್ಕೆ ಹೋಯ್ತಾನೆ. ಅಯ್ಯೋ ಯಮ್ಮ, ಅಯ್ಯೋ ಯವ್ವ, ಗಾರೆ ಕೆಲಸದವ್ನ ಮದುವೆ ಮಾಡ್ಕೋಬೇಕೆ ನಾನು? ಯವ್ವ ಎಂತ ಮೋಸ ಮಾಡ್ಬಿಟ್ರು ಯವ್ವ. ಸಿಂಗಾಪುರು ಇಂಜಿನಿಯರು ಅದು ಇದು ಅಂತ ಹೇಳ್ಬಿಟ್ಟು ಯವ್ವ ಎಂತ ನನ್ನ ಜೀವನ ಹಾಳು ಮಾಡ್ಬಿಟ್ರೆ ಯವ್ವ. ನಾನು ನಿಮ್ಮ ಅಕ್ಕ ಒತ್ಕೊಂಡು ನನ್ನ ಫ್ರೆಂಡ್ಸ್ಗಳ ತಾಗ ಹೆಂಗ್ ತೋರಿಸ್ಲೆ? ತುಂಬಾ ಸಿಂಗಾಪುರ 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 ಅಂತ ಬಿಲ್ಡಪ್ ಕೊಟ್ಬಿಟ್ಟಿವ್ನಿ. ಇವಾಗ ನಾನು ಹೆಂಗೆ ಈ ಮಕ ತೋರಿಸ್ಕೊಂಡು ಓಡಾಡ್ಲಿ ಇವಳೆ ಯವ್ವ? ನನ್ನ ಜೀವನ ಅನ್ಯಾಯವಾಗಿ ಹಾಳು ಮಾಡ್ಬಿಟ್ಟಲ್ಲೇ. ಅಯ್ಯೋ ಮಗಳೇ, ಸಮಾಧಾನ ಮಾಡ್ಕಳೆ, ಸಮಾಧಾನ ಮಾಡ್ಕ, ಅಳಬೇಡ. ಇನ್ನೇನ್ ಮಾಡಕ್ಕಾಯ್ತದೆ ನೋಡು. ಯಾಕೆ ಯೋಚನೆ ಮಾಡ್ತೀಯ? ಸುಮ್ನಿರು. ನಿಮ್ಮ ಅಮ್ಮ ಬದುಕಿರೋ ಗಂಟ ನಿನ್ ಜೀವನ ಬೀದಿಗೆ ಬಿಡಕ್ ನಾನಂತೂ ಬಿಡಕ್ಕಿಲ್ಲ. ನೀನು ಚೆನ್ನಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ಇನ್ನೆಲ್ ಸಂದ ಇನ್ನೆಲ್ಲ ಅಂದ ಎಲ್ಲ ಹೋಯ್ತಲ್ಲ ಕಿತ್ಕೊಂಡು. ಇನ್ಯಾವ ಸಂದಕ್ ನಾನು ಬದುಕಿರ್ಬೇಕು ಹೇಳು? ಸಂದನಂತೆ ಸಂದಕ್ ನೋಡ್ಕತ್ತದಂತೆ. ಇನ್ಯಾವ ಸಂದಕ್ ನೋಡ್ಕತ್ತೀಯ ನನ್ನ? ಎಲ್ಲ ಆಯ್ತಲ್ಲ ಇಲ್ಲಿ. ಅಯ್ಯೋ ಏನ್ ಮಾಡ್ಬೇಕು ಶಿವನೇ. ಅಂತೂ ಬಿಡು, ನನ್ನಂತೂ ಮುಳುಗಿಸ್ಬಿಟ್ಟೆ ಕಣಮ್ಮ. ನೀನೇ ಸಿಂಗಾಪುರ ನನ್ ಕಟ್ಕ ಅಂತ ಹೇಳಿ ನನ್ನನ್ನಂತೂ ಮುಳುಗಿಸ್ ತೇಲ್ಸೇಬಿಟ್ಟೆ ನೀನಂತೂ. ಮನುಷ್ಯತ್ವ ಇಲ್ದಿರ ನಾಯಿ. ಹಾ, ನಿನ್ನ ಮಕ್ಕ ನಾಯಿ ನೆಕ್ಕ. ಎಷ್ಟು ಸುಳ್ಳು ಹೇಳ್ಬಿಟ್ಟು ನನ್ನ ಮಗಳು ಜೀವನ ಏನೇ ಹಾಳು ಮಾಡ್ಬಿಟ್ಟಿದಿರಲ್ಲ. ಇನ್ನು ಬುಟ್ಟೇನೆ ನಿಮ್ಮನ್ನ. ಬರ್ರಿ ಪಂಚಾಯ್ತಿ ಕಲಾಕ್ಸಿ ಎಕ್ಕಡ ತಕೊಂಡು ಓಡಿಸ್ತೀನಿ ನಿಮ್ಗೆ. ಪಂಚಾಯ್ತಿ ಕಲಾಕ್ಸಿದ್ರೆ ನಿಮ್ಮ ಮಗಳು ಮರವಾದಿನೇ ನೀ ಹೋಗೋದು. ನಮ್ಮೂರಾಗೇನು ಪಂಚಾಯ್ತಿ ಕಲಾಕ್ಸ್ಬೇಡಿ. ನಿಮ್ಮೂರಾಗೆ ಹೋಗಿ ಪಂಚಾಯ್ತಿಯ ಕಲಾಕ್ಸ್ಕೊಳ್ಳಿ. ನಮ್ಮೂರಾಗ ನನ್ನ ಮಗನ ಬೇಜಾನ್ ಪಂಚಾಯ್ತಿ ಆಗೋಗ್ಬಿಟ್ಟು ಇನ್ನೊಂದ್ಕಿತ ಪಂಚಾಯ್ತಿಗೆ ನೀನಿಯ ಬರ್ಕುಡ್ದು ಹಂಗೆ ಉಗು ತೊಟ್ಬಿಟ್ಟವ್ರೆ. ಅಯ್ಯೋ ಹಳೆ ಬೇವರ್ಸಿ ಕಿತ್ತೋದು ಫ್ಯಾಮಿಲಿಗೆ ಇಷ್ಟು ಮೆಟ್ಟಾಕ ಎಂತ ಮಾತು ಬತ್ತಾವ್ ನನ್ನ ಬಾಯಿನಾಗೆ ಅಂತ ಹೇಳಿದ್ರೆ. ನನ್ನ ಮಗಳು ಜೀವನ ಅನ್ಯಾಯವಾಗ ಹಾಳು ಮಾಡ್ಬಿಟ್ಟು ಇವಾಗ 30 ಬಿಟ್ಕೊಂಡು ಕಿಸಿತಾ ಇದ್ದೀರಲ್ಲ. ನಿನ್ ಜನ್ಮಕ್ ಬೆಂಕಿ ಯಾಕ ಹೆಣ್ಕುಲು ಕೌಮಾನ ನೀನಂತನುವೆ. ಅಮ್ಮ ನನ್ನ ಜೀವನ ಹೋಯ್ತು. ಅಯ್ಯೋ ಯವ್ವ ಹೋಯ್ತು ಕಣವ. ನೋಡಿ ಏನಾರ ಮಾಡ್ಕೊಳ್ಳಿ. ನೀವುಂಟು ನನ್ನ ಮಗ ಉಂಟು. ನನ್ನ ಮಗ ಬಂದ್ಮೇಲೆ ಏನಾರ ಕೇಳ್ಕೊಂಡು ಏನಾರ ಮಾಡ್ಕೊಳ್ಳಿ. ನೋಡಿ ನನಗೂ ಸಾಕಾಗಿ ಹೋಗ್ಬಿಟ್ಟೈತೆ ನನ್ನ ಮಗನ ಕಾಟ್. ಅದಕ್ಕೆ ನಿಮ್ಗೆ ಪುಯ್ಯ ಬಿಟ್ಬಿಟ್ಟಿದ್ದು. ನಾನೇನು ಬಂದ್ಬಿಟ್ಟು ನಿಮ್ಮ ಮನೆ ಕುದ್ಕತೀನಿ ಇಲ್ಲ ತಾನೇ? ಕರ್ಕೊಂಡೋಗಿ ಮಡಿಕೊಂಡಿದ್ರೆ ಮಡಿಕೊಳ್ಳಿಲ್ಲ ಉಗ್ ತಟ್ಟಿ ನಾನೇನು ಮಾಡೋಕ್ಕಾಯ್ತದೆ? ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ ಹಾಳಾಗೋಯ್ತಿರ ಬಿಡು. ನೀವೇನು ಉದ್ಧಾರ ಆಗಕ್ಕಿಲ್ಲ.